ತುಮಕೂರು ಜಿಲ್ಲೆಯ ಹುಣಗುಂದ ತಾಲೂಕಿನ ಸುಳೆಬಾವಿ ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಶಾಸಕರಾದ ದೊಡ್ಡನಗೌಡ ಪಾಟೀಲ್ ಅವರು ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ಬಾಗಲಕೋಟೆ ಜಿಲ್ಲೆ ಹುಣಗುಂದ ತಾಲೂಕಿನ ಸುಳೆಬಾವಿ ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಸುಳೆಬಾವಿಯಿಂದ ಮುಳ್ಳೂರ್ ವರೆಗಿನ ರಸ್ತೆ ಹಾಗೂ ಸುಳೆಬಾವಿ ಗ್ರಾಮದ ಎಸ್ಸಿ ಕಾಲೋನಿಗೆ ನೀರು ಸರಬರಾಜು ಟ್ಯಾಂಕ್ ಉದ್ಘಾಟಿಸಲಾಯಿತು. ಸಾಕಷ್ಟು ಬೇಡಿಕೆಗಳು ಗ್ರಾಮೀಣ ಭಾಗದಿಂದ ನಗರ ಭಾಗದಿಂದ ಬರತಕ್ಕಂತ ಸಂದರ್ಭದಲ್ಲಿ ಏನು ಅನುದಾನದ ಲಭ್ಯತೆಗೆ ಅನುಗುಣವಾಗಿ ನಾವು ಕೆಲಸ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಿಮಗೆ ಸುಮಾರು ಎಷ್ಟು 56 ಲಕ್ಷ ಇದೆ 54 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ 4 ಕೋಟಿ 4 ಕೊಠಡಿಗಳನ್ನು ಇವತ್ತು ನಿರ್ಮಾಣ ಮಾಡಿ ನಿಮ್ಮೆಲ್ಲರ ಸಂಭ್ರಮದ ಸಡಗರದಲ್ಲಿ ಉದ್ಘಾಟನೆಯನ್ನು ಮಾಡಿದನೆ. ನನಗೂ ಕೂಡ ನಾನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಹರ್ಷ ಚಿತ್ತದಿಂದ ಭಾಗವಹಿಸಿದೆನೆ ಅನ್ನೋದು ಮಾತನ್ನು ಕೂಡ ಹೇಳಿ ಬಯಸುತ್ತೇನೆ. ಇನ್ನೂ ಕೂಡ ಅನೇಕ ಬೇಡಿಕೆಗಳನ್ನು ಇಟ್ಟಿದ್ದೀನಿ. ಎಸ್ಡಿಎಂಸಿ ಅವರು ಮತ್ತು ಗ್ರಾಮದ ಹಿರಿಯರು ಪ್ರಾಧ್ಯಾಪಕರು ಮತ್ತು ವಿದ್ಯಾರ್ಥಿಗಳು ಏನೇನು ಕೊರತೆಗಳಿದೆ ಅವನ್ನ ಸುಳೆಬಾವಿ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ 4 ಕೋಣೆ ಕಟ್ಟಡಗಳನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ದೊಡ್ಡನಗೌಡ ಜಿ ಪಾಟೀಲ್ ಅವರಿಗೆ ನಾಗೇಶ್ ಗಂಜಹಾಳ್ ಮನವಿ ಪತ್ರ ಸಲ್ಲಿಸಿದರು. ಈ ಕ್ಷೇತ್ರದ ಉನೂದ್ ಮತ ಕ್ಷೇತ್ರದ ಜನತೆಯ ಆಶೋತ್ತರಗಳನ್ನು ಈಡೇರಿಸಬೇಕು ಅನ್ನೋ ನಿಟ್ಟಿನಲ್ಲಿ ನನ್ನ ಕೈಲಾದಷ್ಟು ಎಷ್ಟು ಸಾಧ್ಯವಾಗಿ ಪ್ರಾಮಾಣಿಕವಾಗಿ ಸಾಧ್ಯವಾಗಿ ಕೆಲಸ ಮಾಡಬೇಕಂತ ಅಷ್ಟು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡತಕ್ಕಂತದ್ದು ನಾನು ಕಳೆದ 3 ಅವಧಿಯಲ್ಲಿ ಮಾಡಿದಿನಿ ಅನ್ನೋದು ಮತ್ತನ ಮುಂದೇನೂ ಕೂಡ ಮಾಡ್ತೀನಿ ಅನ್ನೋದು ಮತ್ತನ ಈ ಸಂದರ್ಭದಲ್ಲಿ ಹೇಳಬಯಸುತ್ತೇನೆ. ಆ ಕಾರಣದಿಂದ ನನಗೆ ಡಿಗ್ರಿ ಆಗಲಿಲ್ಲ ಅಂತ ಹೇಳಿ ಉಳಿಸಿಕೊಳ್ಳಬೇಡ್ರಿ ಎಲ್ಲರೂ. ಈ ಸಂದರ್ಭದಲ್ಲಿ ಗ್ರಾಮದ ಕಿರಿಯರು ಉಪಸ್ಥಿತರಿದ್ದರು. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.